हेलो स्टूडेंट्स एंड वेलकम टू फिजिक्स पेप टॉक हिंदिन वीडियो दल्ली नावु प्रीवियस इयर क्वेश्चन पेपर अल्ली याव याव प्रॉब्लम्स बंदित्तु अंत सॉल्व माडिद्वि अदर देन दैट अल्टरनेटिंग करेंट चैप्टर अल्ली इन्नेन इंपॉर्टेंट प्रॉब्लम्स बरुत्ते बेरे बेरे तरद प्रॉब्लम्स अदन्नेल्ल ई वीडियो दल्ली नानु सॉल्व माड्तीनि सो फस्ट प्रॉब्लम एन अल्टरनेटिंग करेंट इज गिवन बै ई इज ईक्वल टू 141.4 साइन 314 टी कैलकुलेट A. Maximum value of current, B. Frequency, C. Time period, D. The instantaneous value at t is equal to 3 millisecond anta avaru kelidare. First, enen kottidare anta nanu barkoltini. So, they have given a equation, I is equal to 141.4 sine of 314t. Yena paying andre? Now, I will compare this equation with known equation. Compare with ನಮಗೆ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂ ಆಫ್ ಕರೆಂಟ್ಗೆ ಒಂದು ಈಕ್ವೇಷನ್ ಗೊತ್ತು ದಟ್ ಇಸ್ ಐ ಇಸ್ ಈಕ್ವಲ್ ಟು ಐ ನಾಟ್ ಸೈನ್ ಆಫ್ ಒಮೆಗಾ ಟಿ ಅಂತ ಒಂದು ಈಕ್ವೇಷನ್ನು ವೇರ್ ಐ ಇಸ್ ದ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂ ಆಫ್ ಕರೆಂಟ್ ಐ ನಾಟ್ ಇಸ್ ದ ಪೀಕ್ ವ್ಯಾಲ್ಯೂ ಅಥವಾ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ಕರೆಂಟ್ ಇವಾಗ ಕರೆಂಟಲ್ಲಿ ಆರ್ ಎಮ್ ಎಸ್ ವ್ಯಾಲ್ಯೂ ಅಂತ ಇರುತ್ತೆ ಪೀಕ್ ವ್ಯಾಲ್ಯೂ ಅಂತ ಇರುತ್ತೆ ದಿಸ್ ಕರೆಸ್ಪಾಂಡ್ಸ್ ಟು ದ ಪೀಕ್ ವ್ಯಾಲ್ಯೂ ಅಥವಾ ಮ್ಯಾಕ್ಸಿಮಮ್ ವ್ಯಾಲ್ಯೂ ಅಂತಲೂ ಕೆಲವರು ಕರೀತಾರೆ ಸೈನ್ ಆಫ್ ಒಮೆಗಾ ಟಿ ಒಮೆಗಾ ಅಂದರೆ ಏನು ಒಮೆಗಾ ಅಂದರೆ ಆ್ಯಂಗ್ಯುಲರ್ ಫ್ರೀಕ್ವೆನ್ಸಿ ಆ್ಯಂಡ್ ದಿಸ್ ಒಮೆಗಾ ವಿಲ್ ಬಿ ಈಕ್ವಲ್ ಟು 2πf ಎಫ್ ಅಂದರೆ ಫ್ರೀಕ್ವೆನ್ಸಿ ಒಮೆಗಾ ಅಂದರೆ ಆ್ಯಂಗ್ಯುಲರ್ ಫ್ರೀಕ್ವೆನ್ಸಿ ಓಕೆನಾ ನೆಕ್ಸ್ಟು ಟಿ ಇಸ್ ದ ಟೈಮ್ ಪೀರಿಯಡ್ ಇಷ್ಟು ಇಲ್ಲಿ ಕೊಟ್ಟಿದ್ದಾರೆ ಆ್ಯಂಡ್ ಟೈಮ್ ಪೀರಿಯಡ್ ಅಂದರೆ ಫಾರ್ ದಿಸ್ ಇನ್ಸ್ಟಂಟೇನಿಯಸ್ ಆಫ್ ಟೈಮ್ ವಾಟ್ ಇಸ್ ದ ಕರೆಂಟ್ ಅಂತ ಇನ್ಸ್ಟಂಟೇನಿಯಸ್ ಈಕ್ವೇಷನ್ ಆಫ್ ಕರೆಂಟ್ ಅಂತ ಹೇಳ್ತಾರೆ ಇದಕ್ಕೆ ಓಕೆನಾ ನೆಕ್ಸ್ಟು I will compare these two equations. From this I can say that on comparing I naught, maximum value of current, first keli darala part yali, maximum value of current, nodi I naught jagdale eni de 141.4 anti de. So 141.4 amperes is the required solution for part A. Part B lien keli dare, they are asking us to find out the frequency. ಸೊ ಫ್ರೀಕ್ವೆನ್ಸಿನ ಕೇಳ್ತಿದ್ದಾರೆ ನನಗೆ ಗೊತ್ತಿಲ್ಲ ಫ್ರೀಕ್ವೆನ್ಸಿ ಅವರು ಒಮೆಗಾ ವ್ಯಾಲ್ಯೂ ಕೊಟ್ಟಿದ್ದಾರೆ ಅಲ್ಲ ಒಮೆಗಾ ಇಸ್ ಈಕ್ವಲ್ ಟು 314 ಅಂತ ಕೊಟ್ಟುಬಿಟ್ಟಿದ್ದಾರೆ 314 ಇದಕ್ಕೆ ಯೂನಿಟ್ ಇದೆ ದಟ್ ಇಸ್ ರೇಡಿಯನ್ ಪರ್ ಸೆಕೆಂಡ್ ಅಂತ ಇದಕ್ಕೆ ಯೂನಿಟ್ ಆ್ಯಕ್ಚುಲಿ ಸೊ ಒಮೆಗಾ ಇಸ್ ಈಕ್ವಲ್ ಟು 2πf ಅಂತ ನನಗೆ ಗೊತ್ತು ಸೊ ಒಮೆಗಾ ಇಸ್ ನಥಿಂಗ್ ಬಟ್ 2πf ಇಸ್ ಈಕ್ವಲ್ ಟು 314 ಸೊ ದ ವ್ಯಾಲ್ಯೂ ಆಫ್ ಎಫ್ ಇಸ್ 314 ಬೈ 2π On substituting this, I will get the value of F is found out to be almost be equal to 50 Hz. So, 49.99 anta eno barutte 50 Hz anta nanu barithini. And this is the required solution for part B. So, next part C len anta kelidare time period T. So, time period gu frequency gu yen sambandha andre. Time period is 1 hour frequency. So, that is 1/50. This turns out to be 0.02 seconds. 0.02 seconds and this is the required solution for part C. Part D lenanta kelidare instantaneous value when t is equal to 3 millisecond instantaneous value of current avaru keltar adu okay na part D instantaneous value of current at t is equal to 3 milliseconds ivaga nan yen madbeku anta helidre this equation idiyala I is equal to 141.4 sin 314t anta aa equation alli nanu 141.4 into sin of 314 ಇಂಟು ಟಿ ಜಾಗದಲ್ಲಿ ನಾನು 3 ಮಿಲಿ ಸೆಕೆಂಡ್ ಅಂತ ಬರೀಬೇಕು 3 ಇಂಟು ಮಿಲಿ ಅಂದರೆ ಎಷ್ಟು 10⁻³ ಸೊ ನಾನು ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ 141.4 ಇಂಟು ಸೈನ್ ಆಫ್ 314 ಇಂಟು 3 ಇಂಟು 10⁻³ ಬಿಕಮ್ಸ್ 0.942 ಅಂತ ಆಗುತ್ತೆ ನೋಡಿ ಸೈನ್ ಆಫ್ 0.942 ಅಂದರೆ ಏನು ಲೆಸ್ ದೆನ್ 1 degree ಇದೆ ಸೊ ಇದು ರೇಡಿಯನ್ನಲ್ಲಿ ಇರೋದು ಈ ಟರ್ಮು ರೇಡಿಯನ್ನಲ್ಲಿ ಇರೋದು ಐ ಹವ್ ಟು ಕನ್ವರ್ಟ್ ದಿಸ್ ಟರ್ಮ್ ಟು ಡಿಗ್ರಿ ಸೊ ಏನಾಗ್ತಾ ಇದೆ 0.942 ರೇಡಿಯನ್ನಲ್ಲಿದೆ ಐ ಹವ್ ಟು ಕನ್ವರ್ಟ್ ದಿಸ್ ಟು ಡಿಗ್ರಿ ಸೊ ಡಿಗ್ರಿ ಕನ್ವರ್ಟ್ ಮಾಡೋದು ಹೆಂಗೆ ಜಸ್ಟ್ ಮಲ್ಟಿಪ್ಲೈ ದಿಸ್ ವಿತ್ 180π ಸೊ ದಿಸ್ ಟರ್ನ್ಸ್ ಔಟ್ ಟು ಬಿ ಈಕ್ವಲ್ ಟು 54 degrees ಆಗಿ ಇರುತ್ತೆ ಸೊ ನಾವು The value of I becomes 141.4 into sine of 54 degrees. So, log table na open maadkon nodi 141.4 into sine of 54 is there at the end, 0.8090. On multiplying this, the value of I is found out to be 114.3
39 amperes. This is the instantaneous value of current when t is equal to 3 millisecond, and this is the required solution for this problem. Next problem, an alternating EMF V is equal to 100 sine 628 t is applied to a device which offers a resistance of 10 ohm. Calculate the RMS value and average value of the current. It's a little different problem. See, they have given that V is equal to 100 sine 628 t. I have to compare this with, ನಮಗೆ ಗೊತ್ತಿರೋದು ಒಂದೇ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂ ಆಫ್ ವೋಲ್ಟೇಜ್, ದಟ್ ಇಸ್ ವಿ ಇಸ್ ಈಕ್ವಲ್ ಟು ವಿ ನಾಟ್ ಸೈನ್ ಒಮೆಗಾ ಟಿ. ಪ್ರೀವಿಯಸ್ ಪ್ರಾಬ್ಲಮ್ ತರನೇ, ವೇರ್ ವಿ ಇಸ್ ದ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂ ಆಫ್ ವೋಲ್ಟೇಜ್, ವಿ ನಾಟ್ ಇಸ್ ದ ಪೀಕ್ ವ್ಯಾಲ್ಯೂ ಆಫ್ ವೋಲ್ಟೇಜ್ ಅಥವಾ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ವೋಲ್ಟೇಜ್, ಒಮೆಗಾ ಇಸ್ ದ ಆಂಗ್ಯುಲರ್ ಫ್ರೀಕ್ವೆನ್ಸಿ ಆ್ಯಂಡ್ ಟಿ ಇಸ್ ದ ಟೈಮ್ ಇನ್ ವಿಚ್ ದ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂ ಆಫ್ ವೋಲ್ಟೇಜ್ ಇಸ್ ಬೀಯಿಂಗ್ ಮೆಷರ್ಡ್. ಸೊ ಆನ್ ಕಂಪೇರಿಂಗ್ ಐ ವಿಲ್ ಗೆಟ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ವಿ ನಾಟ್. ಸೊ ಪೀಕ್ ವ್ಯಾಲ್ಯೂ ಆಫ್ ವಿ ನಾಟ್ ಇಸ್ 100 ವೋಲ್ಟ್ಸ್ ಅಂತ ನನಗೆ ಗೊತ್ತಾಯಿತು. ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಒಮೆಗಾ? ಒಮೆಗಾ ಇಸ್ ಈಕ್ವಲ್ ಟು 628 ರೇಡಿಯನ್ ಪರ್ ಸೆಕೆಂಡ್ ಅಂತ ನನಗೆ ಗೊತ್ತಾಯಿತು. ಆಯಿತಾ? ಸೊ ನಾವು ಕಂಡುಹಿಡಿಬೇಕಾಗಿರೋದೇನು, ಮತ್ತಿನ್ನೇನು ಕೊಟ್ಟಿದ್ದಾರೆ ಪ್ರಾಬ್ಲಮಲ್ಲಿ ಅಂದರೆ, ದೇ ಹ್ಯಾವ್ ಗಿವನ್ ದ ವ್ಯಾಲ್ಯೂ ಆಫ್ ಆರ್ ಟು ಬಿ ಈಕ್ವಲ್ ಟು 10 ಓಮ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಐ ಹ್ಯಾವ್ ಟು ಡಿಟರ್ಮೈನ್ ಫಸ್ಟ್ ದ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ಕರೆಂಟ್ ಇನ್ ದ ಸರ್ಕ್ಯೂಟ್. ಸೊ ಐ ನಾಟ್ನ ನಾನು ಫಸ್ಟ್ ಕಂಡುಹಿಡ್ಕೊಳ್ಬೇಕು. ಬೈ ಓಮ್ಸ್ ಲಾ ವಿ ನೋ ದಟ್ ಐ ಈಸ್ ಈಕ್ವಲ್ ಟು ವಿ ಬೈ ಆರ್. ಆದರೆ ಇಲ್ಲಿ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ಕರೆಂಟ್ ಕಂಡುಹಿಡಿತಾ, ಇಟ್ ಇಸ್ ನಥಿಂಗ್ ಬಟ್ ದ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ವೋಲ್ಟೇಜ್ ಅಥವಾ ಸೊ ದ ಪೀಕ್ ವೋಲ್ಟೇಜ್ ವಿ ನಾಟ್ ಬೈ ದ ರೆಸಿಸ್ಟೆನ್ಸ್ ಇನ್ ದ ಸರ್ಕ್ಯೂಟ್ ಆರ್. ಸೊ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ವಿ ನಾಟ್ ಹಿಯರ್? ವಿ ನಾಟ್ ಇಸ್ ಟರ್ನ್ಡ್ ಔಟ್ ಟು ಬಿ 100 ವೋಲ್ಟ್ಸ್. ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಆರ್? ದೇ ಹ್ಯಾವ್ ಗಿವನ್ ಇಟ್ ಟು ಬಿ 10 ಓಮ್ಸ್. ಸೊ 100 ಬೈ 10 ಬಿಕಮ್ಸ್ 10 ಆಂಪಿಯರ್ಸ್, ಆ್ಯಂಡ್ ದಿಸ್ ಇಸ್ ದ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ಕರೆಂಟ್. ಅವ್ರು ಇದನ್ನು ಕೇಳೇ ಇಲ್ಲ. ದೇ ಹ್ಯಾವ್ ಆಸ್ಕ್ ದಸ್ ಟು ಡಿಟರ್ಮೈನ್ ದ ಆರ್ ಎಮ್ ಎಸ್ ವ್ಯಾಲ್ಯೂ. ಸೊ ಆರ್ ಎಮ್ ಎಸ್ ವ್ಯಾಲ್ಯೂಗೂ ಮ್ಯಾಕ್ಸಿಮಮ್ ವ್ಯಾಲ್ಯೂಗೂ ಏನೋ ಒಂದು ರಿಲೇಷನ್ ಇದೆ. ಸೊ ಯು ಹ್ಯಾವ್ ಟು ರಿಮೆಂಬರ್ ದಿಸ್. ಐ ಆರ್ ಎಮ್ ಎಸ್ ವಿಲ್ ಆಲ್ವೇಸ್ ಬಿ ಈಕ್ವಲ್ ಟು ದ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ಕರೆಂಟ್ ಡಿವೈಡೆಡ್ ಬೈ ರೂಟ್ ಟು. ನಾವು ಲ್ಯಾಬಲ್ಲಿ ಏನು ಮೆಷರ್ ಮಾಡ್ತೀವಲ್ಲ, ದಟ್ ಇಸ್ ದ ಆರ್ ಎಮ್ ಎಸ್ ವ್ಯಾಲ್ಯೂ, ನಾಟ್ ದ ಪೀಕ್ ವ್ಯಾಲ್ಯೂ. ಓಕೆನಾ? ಸೊ ಐ ನಾಟ್ ಬೈ ರೂಟ್ ಟು. ಸೊ ವಾಟ್ ಇಸ್ ಐ ನಾಟ್? ಇಟ್ ಇಸ್ 10 ಆಂಪಿಯರ್ಸ್ ಬೈ ರೂಟ್ ಟು. The value of IRMS is found out to be 7.07 amperes. And this is the one of the required solution for this problem. Next, in kelidare average value of current kelidare. That is I average avaru kelthidare. Average value of current kandidiyadakke on formula enandre, adukku matte maximum value of current gain equation inde, just multiply it by 2 by pi. ಓಕೆ, ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ಕರೆಂಟ್ ಜೊತೆ 2 ಬೈ ಪೈ ಮಲ್ಟಿಪ್ಲೈ ಮಾಡಿದ್ರೆ ಆಗೋಯ್ತು. ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ಕರೆಂಟ್ ಎಷ್ಟಿದೆ? 10 ಇಂಟು 2 ಬೈ ಪೈ. ಸೊ ದಿಸ್ ಬಿಕಮ್ಸ್ 20 ಬೈ ಪೈ. ಸೊ ದ ವ್ಯಾಲ್ಯೂ ಆಫ್ ಎವರೇಜ್ ವ್ಯಾಲ್ಯೂ ಆಫ್ ಕರೆಂಟ್ ಇನ್ ದ ಸರ್ಕ್ಯೂಟ್ ಇಸ್ ಟರ್ನ್ಡ್ ಔಟ್ ಟು ಬಿ 6.36 ಆಂಪಿಯರ್ಸ್, ಆ್ಯಂಡ್ ದಿಸ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಫಾರ್ ದಿಸ್ ಪ್ರಾಬ್ಲಮ್. ನೆಕ್ಸ್ಟ್ ಪ್ರಾಬ್ಲಮ್, ಎ ಸೀರೀಸ್ ಎಲ್ ಸಿ ಆರ್ ಸರ್ಕ್ಯೂಟ್ ಕನ್ಸಿಸ್ಟ್ ಆಫ್ ಅ ರೆಸಿಸ್ಟೆನ್ಸ್ ಆಫ್ 10 ಓಮ್, ಅ ಕೆಪಾಸಿಟರ್ ಆಫ್ ರಿಯಾಕ್ಟೆನ್ಸ್ 60 ಓಮ್, ಆ್ಯಂಡ್ ಆನ್ inductor coil. The circuit is found to resonate when put across 300 volt 100 hertz supply. Calculate the inductance of the coil, current in the circuit at resonance. So idu solpa dodd question e kottidare. They have given that they have used a resistor of R is equal to 10 ohms and a capacitive of reactance. So XC kottidare avaru. XC is 60 ಓಮ್ಸ್ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಇಂಡಕ್ಟರ್ ಕಾಯಿಲ್, ಸೊ ಇಂಡಕ್ಟರ್ ಇದೆ ಬಟ್ ಅದು ಈ ವ್ಯಾಲ್ಯೂ ಅವರು ಕೊಟ್ಟಿಲ್ಲ. ನೆಕ್ಸ್ಟು, ದ ಸರ್ಕ್ಯೂಟ್ ಇಸ್ ಫೌಂಡ್ ಟು ರೆಸೊನೇಟ್ ವೆನ್ ಪುಟ್ ಅಕ್ರಾಸ್ 300 ವೋಲ್ಟ್ಸ್. ಸೊ ವಿ ಆರ್ ಎಮ್ ಎಸ್ ಕೊಟ್ಟಿದ್ದಾರೆ ಅವರು. ಸೊ ವಿ ಆರ್ ಎಮ್ ಎಸ್ ಇಸ್ ನಥಿಂಗ್ ಬಟ್ 300 ವೋಲ್ಟ್ಸ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಫ್ರೀಕ್ವೆನ್ಸಿ ಕೊಟ್ಟಿದ್ದಾರೆ, ಫ್ರೀಕ್ವೆನ್ಸಿ ಇಸ್ 100 ಹರ್ಟ್ಸ್. ದೇ ಆರ್ ಆಸ್ಕಿಂಗ್ ಅಸ್ ಟು ಕ್ಯಾಲ್ಕುಲೇಟ್ ದ ಇಂಡಕ್ಟೆನ್ಸ್ ವ್ಯಾಲ್ಯೂ, ಎಲ್ಲನ್ನ ಕಂಡುಹಿಡಿಯೋದಕ್ಕೆ ಹೇಳ್ತಾ ಇದ್ದಾರೆ. ಸೊ ಅಟ್ ರೆಸೊನೆನ್ಸ್, at resonance what will be the value of impedance Z? Z will be equal to R. So this will be equal to 10 ohms agi irutte. And at resonance we should also know that XL will be equal to XC. Aita andre inductive reactance will be same as that of the capacitive reactance. Capacitive reactance value avaru kottibittidare avaru. So XL is given by 2 pi FL, correct, into what is the value of XC? It is 60 ohms. This is equal to 60 ohms. So the value of L is equal to 60 divided by 2
pi f. So 60 divided by 2 into pi into what is the value of f? They have given it to be 100 hertz. So this turns out to be 0.095. What is the unit of inductance? It is Henry. And this is the required solution for part A. So part B enanta kelidare current in the circuit at resonance. So now ili current measure madta ili Vrms kotirodrinda I can measure Irms. Root mean square value ne nanu measure madodike agadu. I is equal to V by R. So Vrms by what is the resistance in this entire circuit? It is nothing but the impedance value. So Z, which is equal to 300 by what is the value of Z? It is 10. 300 by 10 is nothing but 30 amperes. And this is the required solution for part B. Next problem. An AC of voltage E is equal to 200 sine 300 t volts is applied across a series combination of R is equal to 20 ohm and an inductor of 800 millihenry. Calculate the impedance of the circuit, peak value of current in the circuit, power factor of the circuit. So your Kottira equation E is equal to 200 sine 300 t in the Kottidare. Now I have to compare this with the known value equation. So namge Gottira deno E is equal to E naught sine omega t. So V badlu E in the Kottidare as so enu just the confuse madkolokogbidi. So the peak value atva the peak value of EMF atva voltage yenanta nadru kariri is equal to 200 volts anta nanige just by comparing these two equations gotaitu and the value of omega nanige en anta bantu omega is equal to 300 radian per second anta nanige gotaitu or part A alli en anta kelidare impedance of the circuit so z na kandidiri anta part A alli kelidare so nanige z kandidiyodike illi capacitor illa bari only it consists of R and L alva so what I will do is I will consider XL. XL na first to candidate koltini. XL is nothing but 2 pi FL. Adre 2 pi F andre eno? 2 pi F andre omega. Right, angular frequency. Angular frequency into L. So angular frequency gottu nanige it is 300 into the value of L. Value of L enanta kottidare 800 millihenry anta kottidare. So I will substitute this with 800. Million raised to 10 power minus 3. So the value of XL andre inductive reactance is found out to be 240 ohms. 240 ohms anta nanige baratte. So nanige XL gotaitu. Adre nan kandidibekagiradenu Z value. So the impedance Z is equal to root of R square plus XL square. So this is root of R value enide. So the value of R is given as 20 ohms. So R value 20 square anta barkoltini plus XL is 240 square. This turns out to be 240.831 ohm. And this is the required solution for part A. Part B le nanta kelidare peak value of current. So I naught kandidibeku anta avaru kelidare. I naught is unknown. So we know that I naught is equal to this is part B. I naught is equal to V naught by Z. Correct. What is the value of V naught? They have given the value of V naught atva E naught as 200 volts in the kottidare. So this is nothing but 200 divided by what is the value of Z? It is 240.831. Right. This turns out to be 0.83 amps. And this is the maximum value of current atva peak value of current that is being flowing in the circuit. This is the required solution for part B. Part C enanta kelidare power factor of the circuit. So power factor andre eno? Power factor is denoted by cos phi. Cos phi is nothing but R by Z. Right. What is the value of R? They have given to be 20. What is the value of Z? Ivaktane kandid konvi. So 240.831. This turns out to be 0.08304. Okay, and this is the required solution for part C of this problem. Next problem, a 230 volt 50 hertz supply is applied to a coil of 0.08 Henry inductance and 2.5 ohm resistance connected in series with a 6.8 microfarad capacitor. Calculate A, current impedance and circuit
ಕರೆಂಟ್ ಆ್ಯಂಡ್ ಫೇಸ್ ಆ್ಯಂಗಲ್. ಸೊ ಮೂರನ್ನ ನಾವು ಕಂಡಿಡ್ಕೊಳ್ಬೇಕು. ದೇ ಹ್ಯಾವ್ ಗಿವನ್ ದಟ್ ವಿ ಆರ್ ಎಮ್ ಎಸ್ ವ್ಯಾಲ್ಯೂ ಆಫ್ ವೋಲ್ಟೇಜ್ ಇಸ್ 230 volts, ಫ್ರೀಕ್ವೆನ್ಸಿ ಇಸ್ 50 hertz, ಆ್ಯಂಡ್ ದ ಇಂಡಕ್ಟರ್ ದಟ್ ಐ ಹ್ಯಾವ್ ಯೂಸ್ಡ್ ಇಸ್ 0.08 henry, ರೆಸಿಸ್ಟೆನ್ಸ್ ಇಸ್ 2.5 ohms, ಆ್ಯಂಡ್ ದ ಕೆಪಾಸಿಟೆನ್ಸ್ ಇಸ್ 6.8 microfarad ಅಂತ ಇಷ್ಟು ಡೇಟಾ ಕೊಟ್ಟಿದ್ದಾರೆ. ಪಾರ್ಟ್ ಎಲಿ ಏನಪ್ಪ ಕೇಳಿದ್ದಾರೆ ಅಂದರೆ ಇಂಪಿಡೆನ್ಸ್, ಸೊ ಝೆಡ್ನ ಕಂಡಿಡೀರಿ ಅಂತ ಕೇಳಿದ್ದಾರೆ. ವಿ ನೋ ದಟ್ ಝೆಡ್ ಇಸ್ ಈಕ್ವಲ್ ಟು ರೂಟ್ ಆಫ್ ಆರ್ ಸ್ಕ್ವೇರ್ ಪ್ಲಸ್ ಎಕ್ಸೆಲ್ ಮೈನಸ್ ಎಕ್ಸ್ ಸಿ ದ ಹೋಲ್ ಸ್ಕ್ವೇರ್. ನನಗೆ ಆರ್ ಮಾತ್ರ ಇಲ್ಲಿ ಗೊತ್ತಿರೋದು, ಎಕ್ಸೆಲ್ ಆ್ಯಂಡ್ ಎಕ್ಸ್ ಸಿ ಗೊತ್ತಿಲ್ಲ. ಸೊ ಎಕ್ಸೆಲ್ ಇಸ್ ನಥಿಂಗ್ ಬಟ್ 2πfL, ಕರೆಕ್ಟ್? ಸೊ 2 into π into ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎಫ್? ಎಫ್ ಎಸ್ 50. ಇಂಟು ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎಲ್? ಎಲ್ ಎಸ್ 0.08. ದಿಸ್ ಟರ್ನ್ಸ್ ಔಟ್ ಟು ಬಿ ದ ವ್ಯಾಲ್ಯೂ ಆಫ್ ಎಕ್ಸೆಲ್ ಇಸ್ ಈಕ್ವಲ್ ಟು 25.13 ohms ಅಂತ ನನಗೆ ಬರುತ್ತೆ ವೆನ್ ಐ ಕ್ಯಾಲ್ಕುಲೇಟ್ ದಿಸ್. ಸೊ ನೆಕ್ಸ್ಟು ಎಕ್ಸ್ ಸಿನ ಕಂಡಿಡ್ಕೊಳ್ಬೇಕು. ಎಕ್ಸ್ ಸಿ ಇಸ್ ಈಕ್ವಲ್ ಟು 1π fc. ದಿಸ್ ಇಸ್ 1π into ವ್ಯಾಲ್ಯೂ ಆಫ್ ಎಫ್ ಎಸ್ 50 hertz. ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಸಿ? 6.8 microfarad. ಸೊ 6.8 into micro ಅಂದರೆ 10 power minus 6. ಸೊ ದಿಸ್ ಟರ್ನ್ಸ್ ಔಟ್ ಟು ಬಿ 468.1 ohms ಅಂತ ನನಗೆ ಗೊತ್ತಾಗತ್ತೆ. ಸೊ ಎಕ್ಸ್ ಸಿನೂ ಗೊತ್ತಾಯಿತು, ಎಕ್ಸೆಲ್ಲು ಗೊತ್ತಾಯಿತು. ಸೊ ಎಕ್ಸ್ ಸಿ ಇಸ್ ಗ್ರೇಟರ್ ದೆನ್ ಎಕ್ಸೆಲ್, ಸೊ ದ ಕರೆಂಟ್ ಇನ್ ದ ಸರ್ಕ್ಯೂಟ್ ಲೀಡ್ಸ್. ಆಯಿತಾ, ಅದನ್ನು ನೆನ್ಪಿಟ್ಕೊಂಡಿರಿ ಅಷ್ಟೇ. ಸೊ ನಾವು ದ ವ್ಯಾಲ್ಯೂ ಆಫ್ ಝೆಡ್ ಬಿಕಮ್ಸ್ ರೂಟ್ ಆಫ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಆರ್? ಇಟ್ ಇಸ್ 2.5 square ಪ್ಲಸ್ ಎಕ್ಸೆಲ್ ಇಸ್ 25.13 ಮೈನಸ್ ಎಕ್ಸ್ ಸಿ ಇಸ್ 468.1 ದ ಹೋಲ್ ಸ್ಕ್ವೇರ್. ಸೊ ಇಟ್ ಈ ಟರ್ಮು ನೆಗೆಟಿವ್ ಆಗಿರುತ್ತೆ, ಬಟ್ ನೆಗೆಟಿವ್ ಸ್ಕ್ವೇರ್ ಬಿಕಮ್ಸ್ ಪಾಸಿಟಿವ್. ಸೊ ದ ವ್ಯಾಲ್ಯೂ ಆಫ್ ಝೆಡ್ ಇಸ್ ಫೌಂಡ್ ಔಟ್ ಟು ಬಿ 442.97 ohms ಅಂತ ನನಗೆ ಗೊತ್ತಾಗುತ್ತೆ. ಆ್ಯಂಡ್ ದಿಸ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಫಾರ್ ಪಾರ್ಟ್ ಎ. ಪಾರ್ಟ್ ಬಿಲಿ ಏನಂತ ಕೇಳಿದ್ದಾರೆ? ಸರ್ಕ್ಯೂಟ್ ಕರೆಂಟ್. ಸೊ ಸರ್ಕ್ಯೂಟಲ್ಲಿರೋ ಕರೆಂಟ್ ಐ ಆರ್ ಎಮ್ ಎಸ್ನ ಕೇಳಿದ್ದಾರೆ. ನಮಗೆ ವಿ ಆರ್ ಎಮ್ ಎಸ್ ಗೊತ್ತಿರೋದ್ರಿಂದ ಐ ಆರ್ ಎಮ್ ಎಸ್ ಕಂಡಿಡ್ಕೊಳ್ತೀನಿ ನಾನು. ಐ ಇಸ್ ಈಕ್ವಲ್ ಟು ವಿ ಬೈ ಝೆಡ್. ಸೊ ಹಿಯರ್ ವಿ ಆರ್ ಎಮ್ ಎಸ್ ಬೈ ದ ಇಂಪಿಡೆನ್ಸ್ ಇನ್ ದ ಸರ್ಕ್ಯೂಟ್, ದಟ್ ಇಸ್ ಝೆಡ್. ವಿ ಆರ್ ಎಮ್ ಎಸ್ ಎಷ್ಟು ಕೊಟ್ಟಿದ್ದಾರೆ? 230 ಅಂತ ಅವರು ಕೊಟ್ಟಿದ್ದಾರೆ ಬೈ 442.97. ಆನ್ ಸಬ್ಸ್ಟಿಟ್ಯೂಟಿಂಗ್ ದಿಸ್ ಐ ಗೆಟ್ ದ ಕರೆಂಟ್ ಇನ್ ದ ಸರ್ಕ್ಯೂಟ್ ಆಸ್ 0.5192 amperes ಅಂತ ನನಗೆ ಬರುತ್ತೆ. ಆ್ಯಂಡ್ ದಿಸ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಫಾರ್ ಪಾರ್ಟ್ ಬಿ. ಪಾರ್ಟ್ ಸಿಲಿ ಫೇಸ್ ಆ್ಯಂಗಲ್ ಕೇಳಿದ್ದಾರೆ. ಸೊ ಫೇಸ್ ಆ್ಯಂಗಲ್, ಸೊ ಕಾಸ್ ಫೈನ ನಾನು ಫಸ್ಟು ಕಂಡಿಡ್ಕೊಳ್ತೀನಿ. ಕಾಸ್ ಫೈ ಇಸ್ ನಥಿಂಗ್ ಬಟ್ ಆರ್ ಬೈ ಝೆಡ್. ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಆರ್? ಇಟ್ ಇಸ್ 2.5 ಡಿವೈಡೆಡ್ ಬೈ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಝೆಡ್? ಇಟ್ ಇಸ್ 442.97. ದಿಸ್ ಟರ್ನ್ಸ್ ಔಟ್ ಟು ಬಿ 0.0056. ಆಯಿತಾ, ಸೊ ನನಗೆ ವ್ಯಾಲ್ಯೂ ಆಫ್ ಫೈ ಕಂಡುಹಿಡಿಬೇಕಾದ್ರೆ ಕಾಸ್ ಇನ್ವರ್ಸ್ ಆಫ್ 0.0056 ನಾನು ಮಾಡಬೇಕು. ಸೊ ಕಾಸ್ ಇನ್ವರ್ಸ್ ಆಫ್ 0.0056 ಟರ್ನ್ಸ್ ಔಟ್ ಟು ಬಿ ಅರೌಂಡ್ 89.7 degree. ಆ್ಯಂಡ್ ದಿಸ್ ಇಸ್ ದ ರಿಕ್ವೈರ್ಡ್ ಫೇಸ್ ಆ್ಯಂಗಲ್. ಆ್ಯಂಡ್ ದಿಸ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಫಾರ್ ದಿಸ್ ಪ್ರಾಬ್ಲಮ್. ನೆಕ್ಸ್ಟ್ ಪ್ರಾಬ್ಲಮ್, ಅ ರೆಸಿಸ್ಟರ್ ಆಫ್ 200 ohm, ಆ್ಯನ್ ಇಂಡಕ್ಟರ್ ಆಫ್ 25 millihenry, ಆ್ಯಂಡ್ ಅ ಕೆಪಾಸಿಟರ್ ಆಫ್ 15 microfarad ಆರ್ ಕನೆಕ್ಟೆಡ್ ಇನ್ ಸೀರೀಸ್ ಟು ಅ 220 volt 50 hertz AC ಸೋರ್ಸ್. ಕ್ಯಾಲ್ಕುಲೇಟ್ ದ ಕರೆಂಟ್ ಥ್ರೂ ದ ಸರ್ಕ್ಯೂಟ್. ಆಲ್ಸೋ ಫೈಂಡ್ ದ ಫೇಸ್ ಡಿಫ್ರೆನ್ಸ್ ಬಿಟ್ವೀನ್ ದ ವೋಲ್ಟೇಜ್ ಅಕ್ರಾಸ್ ದ ಸೋರ್ಸ್ ಆ್ಯಂಡ್ ಕರೆಂಟ್. ಫಸ್ಟು ಏನೇನು ಕೊಟ್ಟಿದ್ದಾರೆ ಅಂತ ನಾನು ಬರ್ಕೊಳ್ತೀನಿ. ದೇ ಹ್ಯಾವ್ ಗಿವನ್ ದ ವ್ಯಾಲ್ಯೂ ಆಫ್ ಆರ್ ಟು ಬಿ ಈಕ್ವಲ್ ಟು 200 ohms, ಆ್ಯಂಡ್ ದ ವ್ಯಾಲ್ಯೂ ಆಫ್ ಎಲ್ ಎಸ್ 25 millihenry ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಕೆಪಾಸಿಟನ್ಸ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ದಟ್ ಇಸ್ 15 microfarad ಆರ್ ಕನೆಕ್ಟೆಡ್ ಟು ಅ ಸೀರೀಸ್ ಆಫ್ ವಿ ಆರ್ ಎಮ್ ಎಸ್ ಕೊಟ್ಟಿದ್ದಾರೆ. ವಿ ಆರ್ ಎಮ್ ಎಸ್ ಎಸ್ 220 volts, ಆ್ಯಂಡ್ ದ ಫ್ರೀಕ್ವೆನ್ಸಿ ದಟ್ ದೇ ಹ್ಯಾವ್ ಯೂಸ್ಡ್ ಇಸ್ 50 hertz ಅಂತ ಕೊಟ್ಟಿದ್ದಾರೆ. ಫಸ್ಟು ಪಾರ್ಟ್ ಎಲ್ಲಿ ಏನಂತ ಕೇಳಿದ್ದಾರೆ? ಪಾರ್ಟ್ ಎ, ಕ್ಯಾಲ್ಕುಲೇಟ್ ದ ಕರೆಂಟ್. ಸೊ ಐ ಆರ್ ಎಮ್ ಎಸ್ನ ನಾನು ಕಂಡಿಡ್ಕೊಳ್ಬೇಕು ಪಾರ್ಟ್ ಎಲ್ಲಿ. ಸೊ ಐ ಆರ್ ಎಮ್ ಎಸ್ ಕಂಡುಹಿಡಿಯೋಕ್ಕೆ ನನಗೆ ಇಂಪಿಡೆನ್ಸ್ ವ್ಯಾಲ್ಯೂ ಝೆಡ್ ಗೊತ್ತಿರಬೇಕು. ಸೊ ಇಂಪಿಡೆನ್ಸ್ ವ್ಯಾಲ್ಯೂ ಆಫ್ ಝೆಡ್ ಇಸ್ ಗಿವನ್ ಬೈ ರೂಟ್ ಆಫ್ ಆರ್ ಸ್ಕ್ವೇರ್ ಪ್ಲಸ್ ಎಕ್ಸೆಲ್ ಮೈನಸ್ ಎಕ್ಸ್ ಸಿ ದ ಹೋಲ್ ಸ್ಕ್ವೇರ್, ಕರೆಕ್ಟ್? ಇವಾಗ ನನಗೆ ವ್ಯಾಲ್ಯೂ ಆಫ್ ಎಕ್ಸೆಲ್ಲು ಗೊತ್ತಿಲ್ಲ, ಎಕ್ಸ್ ಸಿನೂ ಗೊತ್ತಿಲ್ಲ. ಸೊ ಫಸ್ಟ್ ಐ ವಿಲ್ ಡಿಟರ್ಮೈನ್ ವಾಟ್ ಇಸ್ ಎಕ್ಸೆಲ್. ಎಕ್ಸೆಲ್ ಎಸ್ 2πfL, ಕರೆಕ್ಟ್? ಸೊ 2 ಇಂಟು
pi into what is the value of f? F is 50 hertz into what is the value of L? 25 millihenry. 25 into millihenry is 2, 10 power minus 3. This turns out to be, XL is found out to be 7.85 ohms anta nanige barutte. Next, I have to determine what is XC. XC is nothing but 1 by 2 pi FC. So, which is 1 by 2 into pi into F value is 50. What is the value of C that they have given? 15 microfarad. 15 into micro and rest to 10 power minus 6. So, 10 power minus 6. This turns out to be 212.2 ohms. So, 212.2 ohms anta nanage gotayitu. So, now I will substitute the value of R, XL and XC in this equation. So, Z will be equal to root of, what is the value of R? It is 200 square plus, what is the value of XL? It is 7.85 minus XC is 212.2 the whole square within the root. So, on substituting all these values, the value of Z is found out to be 285.93 ohms. This is the value of Z. This is the required answer. Or Kelira Denu party IRMS candidate in the current in the circuit IRMS. So IRMS is nothing but I is equal to V by R. VRMS by the resistance in the circuit is not just because of the resistor, but due to the impedance of all these three. Alva, adrali inductive reactance matte capacitive reactance irutte circuit alli. So I have to write it as Z. So VRMS andre estu kottidare? VRMS is nothing but 220 volts. So what is the value of Z? Z is 285.93. This turns out to be 0.769 amperes. So this is the value of current that is flowing through the circuit. Part A ge answer aayitu. Part B le enanta kelidare, what is the phase difference? So phi value na avaru kelthidare. So first I will define what is cos phi. Cos phi andre eno? Power factor, that is R by Z. So what is the value of R? It is 200. What is the value of Z? It is 285.93. So we will get this as 0.6994 anta bantu. This is the value of cos phi. Or kelidiruddu phase difference phi na kandidire anta. So phi will be equal to cos inverse of 0.6994. Correct. This turns out to be 45 degree 38 minutes. So ee minute na nanu degree ge convert maadi baritini. Henge anta onsadi sumne helikodtini. So we know that 1 degree is equal to 60 minutes. Correct. So hagadre est degree ge 38 minutes agutte anta nanu kandidkolbeku. So the value of x cross multiply maadkoli, 60x will be equal to 38. So the value of x is equal to 38 by 60. That corresponds to about 0.63 inta agutte nanige. So the value of phi is found out to be 45.63 degree. And this is the phase difference that they have asked for. Next problem, an AC source of 250 volts 50 hertz is connected to a circuit consisting of an electric lamp rated 100 watt 50 volt and a capacitor in series. What should be the capacity of the capacitor to work in the lamp with rated value? So rain kottidare andre VRMS value kottidare, that is 250 volts anta kottidare. So next frequency kottidare 50 hertz matte bulb du power kottidare, power of the lamp athwa bulb eno ondu, power of the lamp athwa bulb is 100 watt anta kottidare matte this bulb works with a voltage of 50 volts rating bulb matte ee bulb na ondu capacitor jothe series aagi connect maadidare. So avaru en anta kelidare, what is the capacity of the capacitor? C value kandidiri anta nanage kelidare. First, power ge current ge yenu sambandha? P is equal to V into I. Alva, illi power of the bulb, power consumed by the bulb kottidare. And the voltage rating of the bulb kottidare. Correct. Into current, yav current agirathe? That is the RMS value of the current anta nanige kottirthare. So from this equation, I can easily define what is IRMS. So IRMS is nothing but power of the bulb dissipated by the bulb to that of the voltage across the bulb.
ಸೊ ದಿಸ್ ಇಸ್ ಪವರ್ ಆಫ್ ದ ಬಲ್ಪ್ ಎಷ್ಟು ಇದೆ 100 volts 100 watt ಅಂತ ಕೊಟ್ಬಿಟ್ಟಿದ್ದಾರೆ ಅವರು ಕರೆಕ್ಟ್ ವಾಟ್ ಇಸ್ ದ ವೋಲ್ಟೇಜ್ ಅಕ್ರಾಸ್ ದ ಬಲ್ಪ್ ಇಟ್ ಇಸ್ 50 volts ಸೊ ದ ಕರೆಂಟ್ ಇನ್ ದ ಸರ್ಕ್ಯೂಟ್ ಆರ್ ಎಮ್ ಎಸ್ ವ್ಯಾಲ್ಯೂ ಆಫ್ ದ ಕರೆಂಟ್ ಇನ್ ದ ಸರ್ಕ್ಯೂಟ್ ಇಸ್ 2 amperes ಅಂತ ನಾನು ಕಂಡುಹಿಡ್ಕೊಂಡೆ ಇದೇನು ರಿಕ್ವೈರ್ಡ್ ಆನ್ಸರ್ ಅಲ್ಲ ಬಟ್ ಇದು ಇದಕ್ಕೆ ಸಾಲ್ವ್ ಮಾಡೋದಕ್ಕೆ ನನಗೆ ಐ ಆರ್ ಎಮ್ ಎಸ್ ಬೇಕೇ ಬೇಕು ಸೊ ಐ ಹ್ಯಾವ್ ಟು ನೌ ಡಿಫೈನ್ ವಾಟ್ ಇಸ್ ದ ರೆಸಿಸ್ಟೆನ್ಸ್ ಆಫ್ ದ ಬಲ್ಬ್ ಇದು ಸೀರೀಸ್ ಎಲ್ ಸಿ ಆರ್ ಥರನೇ ಆದರೆ ಇಲ್ಲಿ ಇಟ್ ಕನ್ಸಿಸ್ಟ್ ಓನ್ಲಿ ಆಫ್ ಅ ಕೆಪಾಸಿಟರ್ ಆ್ಯಂಡ್ ಅ ರೆಸಿಸ್ಟರ್ ಇಂಡಕ್ಟರ್ ಆಬ್ಸೆಂಟ್ ಆಗಿರುತ್ತೆ ಅಷ್ಟೇ ಸೊ ರೆಸಿಸ್ಟೆನ್ಸ್ ಆಫ್ ದ ಬಲ್ಬ್ ಇಸ್ ನಥಿಂಗ್ ಬಟ್ ಆರ್ ಇಸ್ ಈಕ್ವಲ್ ಟು ವಿ ಬೈ ಐ ಇಲ್ಲಿ ವಿ ಅಂದರೆ ಏನು ವಿ ಆಫ್ ದ ಬಲ್ಬ್ ವೋಲ್ಟೇಜ್ ಅಕ್ರಾಸ್ ದ ಬಲ್ಬ್ ಟು ದಟ್ ಆಫ್ ದ ಕರೆಂಟ್ ಇನ್ ದ ಸರ್ಕ್ಯೂಟ್ ಕರೆಂಟ್ ಇನ್ ದ ಸರ್ಕ್ಯೂಟ್ ಇಸ್ ಆರ್ ಎಮ್ ಎಸ್ ವ್ಯಾಲ್ಯೂ ಸೊ ವೋಲ್ಟೇಜ್ ಅಕ್ರಾಸ್ ದ ಬಲ್ಬ್ ಎಷ್ಟಿರುತ್ತೆ 50 volts ಇರುತ್ತೆ 50 divided ಬೈ ಐ ಆರ್ ಎಮ್ ಎಸ್ ಎಷ್ಟು ಇಟ್ ಇಸ್ 2 ಸೊ ದ ರೆಸಿಸ್ಟೆನ್ಸ್ ಆಫ್ ದ ಬಲ್ಬ್ ಇಸ್ ನಥಿಂಗ್ ಬಟ್ ಇಟ್ ಇಸ್ ಈಕ್ವಲ್ ಟು ದ 25 ohms ಅಂತ ನನಗೆ ಗೊತ್ತಾಯಿತು ಇವಾಗ ರೆಸಿಸ್ಟೆನ್ಸ್ ಗೊತ್ತಾಯಿತು ನನಗೆ ಕರೆಂಟ್ ಇನ್ ದ ಸರ್ಕ್ಯೂಟ್ ಗೊತ್ತಾಯಿತು ದ ವ್ಯಾಲ್ಯೂ ಆಫ್ ಸಿ ನನಗೆ ಕಂಡಿಡಿಯಕ್ಕೆ ಕೇಳಿದ್ದಾರೆ ಫಸ್ಟು ಇಂಪಿಡೆನ್ಸ್ನ ನಾನು ಈಸಿಯಾಗಿ ಮೆಷರ್ ಮಾಡ್ಕೊಳ್ಬೋದು ಇದರಲ್ಲಿ ಟೋಟಲ್ ಇಂಪಿಡೆನ್ಸ್ ಆಫ್ ದ ಸರ್ಕ್ಯೂಟ್ ಝಡ್ ಇಸ್ ಈಕ್ವಲ್ ಟು ವಿ ಬೈ ಐ ಇಲ್ಲಿ ವಿ ಅಂದರೆ ಏನು ಯೂಸ್ ಮಾಡ್ತೀನಿ ಅಂದರೆ ವಿ ಆರ್ ಎಮ್ ಎಸ್ ನಾಟ್ ಅಕ್ರಾಸ್ ದ ಬಲ್ಬ್ ವಿ ಆರ್ ಎಮ್ ಎಸ್ ಬೈ ಐ ಆರ್ ಎಮ್ ಎಸ್ ಸೊ ದಿಸ್ ಗಿವ್ಸ್ ಮೀ ದ ಟೋಟಲ್ ಇಂಪಿಡೆನ್ಸ್ ಇನ್ ದ ಸರ್ಕ್ಯೂಟ್ ವಿ ಆರ್ ಎಮ್ ಎಸ್ ವ್ಯಾಲ್ಯೂ ಎಷ್ಟಿದೆ ಇಟ್ ಇಸ್ ಗಿವನ್ ಟು ಬಿ 250 volts ಬೈ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಐ ಆರ್ ಎಮ್ ಎಸ್ ಇಟ್ ಇಸ್ 2 amps ಸೊ ದ ಇಂಪಿಡೆನ್ಸ್ ಇಸ್ ಇನ್ ದ ಸರ್ಕ್ಯೂಟ್ ಇಸ್ ಫೌಂಡ್ ಔಟ್ ಟು ಬಿ 125 ohms ಆಯ್ತಾ ನನಗೆ ರೆಸಿಸ್ಟೆನ್ಸ್ ವ್ಯಾಲ್ಯೂ ಆಫ್ ದ ಬಲ್ಬ್ ಗೊತ್ತಾಯಿತು ಇಂಪಿಡೆನ್ಸ್ ವ್ಯಾಲ್ಯೂ ಇನ್ ದ ಸರ್ಕ್ಯೂಟ್ ಗೊತ್ತಾಯಿತು ಐ ಆರ್ ಎಮ್ ಎಸ್ ವ್ಯಾಲ್ಯೂ ಗೊತ್ತಾಯಿತು ಸೊ ಐ ಕ್ಯಾನ್ ಈಸಿಲಿ ಡಿಫೈನ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಝಡ್ ಈಕ್ವೇಷನ್ ಪ್ರಕಾರ ಇಟ್ ಇಸ್ ನಥಿಂಗ್ ಬಟ್ ಝಡ್ ಇಸ್ ಈಕ್ವಲ್ ಟು ಆರ್ ಸ್ಕ್ವೇರ್ ಪ್ಲಸ್ ಎಕ್ಸೆಲ್ ಮೈನಸ್ ಎಕ್ಸ್ ಸಿ ಸ್ಕ್ವೇರ್ ಆದರೆ ಇಲ್ಲಿ ಎಕ್ಸೆಲ್ ಆಬ್ಸೆಂಟ್ ಇರೋದ್ರಿಂದ ಐ ವಿಲ್ ರೈಟ್ ಜಸ್ಟ್ ಎಕ್ಸ್ ಸಿ ಸ್ಕ್ವೇರ್ ಓಕೆ ಸೊ ದಿಸ್ ಇಸ್ ನಥಿಂಗ್ ಬಟ್ ವ್ಯಾಲ್ಯೂ ಆಫ್ ಝಡ್ ಎಷ್ಟಿದೆ 125 ಅಂತ ಇದೆ ದಿಸ್ ಇಸ್ ಈಕ್ವಲ್ ಟು ರೂಟ್ ಆಫ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಆರ್ ದಿಸ್ ಇಸ್ ನಥಿಂಗ್ ಬಟ್ ಆರ್ ಆಫ್ ದ ಬಲ್ಬ್ 25 ohms ಇದೆ ಸೊ ದಿಸ್ ಇಸ್ ನಥಿಂಗ್ ಬಟ್ 25 square ಪ್ಲಸ್ ಎಕ್ಸ್ ಸಿ ಸ್ಕ್ವೇರ್ ನನಗೆ ಗೊತ್ತಿಲ್ಲ ಅದನ್ನೇ ಕಂಡಿಡ್ಕೊಳ್ಬೇಕಾಗಿರೋದು ಸೊ ವಾಟ್ ಐ ವಿಲ್ ಡೂ ಇಸ್ ಐ ವಿಲ್ ಸ್ಕ್ವೇರ್ ಆನ್ ಬೋತ್ ದಿ ಸೈಡ್ಸ್ ಸ್ಕ್ವೇರ್ ಆನ್ ಬೋತ್ ದಿ ಸೈಡ್ಸ್ ಬಿಕಮ್ಸ್ 125 square ಇಸ್ ಈಕ್ವಲ್ ಟು ಸ್ಕ್ವೇರ್ ಆಫ್ ದಿಸ್ ಬ್ರ್ಯಾಕೆಟ್ ಬಿಕಮ್ಸ್ ವಿತ್ ಇನ್ ದ ಬ್ರ್ಯಾಕೆಟ್ ಅಷ್ಟೇ ಇವಾಗ ಇದಕ್ಕೆ ಸ್ಕ್ವೇರ್ ಮಾಡಿದ್ರೆ ಸ್ಕ್ವೇರ್ ರೂಟು ಮತ್ತು ಸ್ಕ್ವೇರು ಎರಡು ಕ್ಯಾನ್ಸಲ್ ಆಗಿ ಆರ್ ಎಚ್ ಎಸ್ ಬಿಕಮ್ಸ್ 125 ಬರೀ 25 square ಪ್ಲಸ್ ಎಕ್ಸ್ ಸಿ ಸ್ಕ್ವೇರ್ ಅಂತ ನನಗೆ ಗೊತ್ತಾಗುತ್ತೆ ನನಗೆ ಬೇಕಾಗಿರೋದು ಎಕ್ಸ್ ಸಿ ಸ್ಕ್ವೇ ಎಕ್ಸ್ ಸಿ ವ್ಯಾಲ್ಯೂ ಸೊ 125 square ಮೈನಸ್ 25 square ಸೊ ದಿಸ್ ಟರ್ನ್ಸ್ ಔಟ್ ಟು ಬಿ ಎಕ್ಸ್ ಸಿ ವಿ ಇಸ್ ಈಕ್ವಲ್ ಟು ರೂಟ್ ಆಫ್ 125 square ಮೈನಸ್ 25 square ವಾಟ್ ದಿಸ್ ಟರ್ನ್ಸ್ ಔಟ್ ಟು ಬಿ ಈಕ್ವಲ್ ಟು 122.47 ohms ಅಂತ ನನಗೆ ಗೊತ್ತಾಯಿತು ನನಗೆ ಕೆಪಾಸಿಟಿವ್ ರಿಯಾಕ್ಟೆನ್ಸ್ ಗೊತ್ತಾಯಿತು ನನಗೆ ಅವ್ರು ಕೇಳಿರೋದೇನು ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಸಿ ಅಂತ ಸೊ ವಿ ನೋ ದಟ್ ಎಕ್ಸ್ ಸಿ ಇಸ್ ಈಕ್ವಲ್ ಟು 1/2πfc ಕರೆಕ್ಟ್ ಸೊ ದಿಸ್ ಇಂಪ್ಲೈಸ್ ದಟ್ 2πfc ಇಸ್ ಈಕ್ವಲ್ ಟು 1/xc ಅಲ್ವಾ ಸೊ ನನಗೆ ವ್ಯಾಲ್ಯೂ ಆಫ್ ಸಿ ಬೇಕಾಗಿರೋದು ಸೊ ಸಿ ಇಸ್ ಈಕ್ವಲ್ ಟು 1 ಇದನ್ನೆಲ್ಲ ಇಲ್ಲಿ ಹಾಕ್ಕೊಳ್ತೀನಿ 2πf(xc) ಆಯಿತಾ ಐ ನೋ ಆಲ್ ಆಫ್ ದಿಸ್ ವ್ಯಾಲ್ಯೂಸ್ ಸೊ ಐ ವಿಲ್ ಸಬ್ಸ್ಟಿಟ್ಯೂಟ್ ದಟ್ ಸೊ 1/2πx ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎಫ್ ಫ್ರೀಕ್ವೆನ್ಸಿ ಇನ್ ದ ಸರ್ಕ್ಯೂಟ್ ಇಸ್ ಗಿವನ್ ಟು ಬಿ 50 ಸೊ 50 ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎಕ್ಸ್ ಸಿ ಇಟ್ ಇಸ್ 122.47 ಸೊ ದ ವ್ಯಾಲ್ಯೂ ಆಫ್ ಕೆಪಾಸಿಟೆನ್ಸ್ ದಟ್ ದೇ ಹ್ಯಾವ್ ಯೂಸ್ ಇಸ್ ಟರ್ನ್ಡ್ ಔಟ್ ಟು ಬಿ 25.98 microfarad ಅಂದರೆ 10⁻⁶ ಆ್ಯಂಡ್ ದಿಸ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಫಾರ್ ದಿಸ್ ಪ್ರಾಬ್ಲಮ್ ನೆಕ್ಸ್ಟ್ ಪ್ರಾಬ್ಲಮ್ 50 ohm ರೆಸಿಸ್ಟರ್ 0.5 henry ಇಂಡಕ್ಟರ್ ಆ್ಯಂಡ್ 200 microfarad ಕೆಪಾಸಿಟರ್ ಆರ್ ಕನೆಕ್ಟೆಡ್ ಇನ್ ಸೀರೀಸ್ ವಿತ್ 220 volt ಆ್ಯಂಡ್ 50 hertz ಸೋರ್ಸ್ ಫೈಂಡ್ ದ ಇಂಪಿಡೆನ್ಸ್ ಆ್ಯಂಡ್ ಹೆನ್ಸ್ ದ ಕರೆಂಟ್ ಫಸ್ಟ್ ಏನೇನು ಕೊಟ್ಟಿದ್ದಾರೆ ಅಂತ ನಾನು ಬರ್ಕೊಳ್ತೀನಿ ಗಿವನ್ ದಟ್ ದ ವ್ಯಾಲ್ಯೂ ಆಫ್ ಆರ್ ಇಸ್ 50 ohms ವ್ಯಾಲ್ಯೂ ಆಫ್ ಎಲ್ ಇಸ್ 0.5 henry ವ್ಯಾಲ್ಯೂ ಆಫ್ ಸಿ ಇಸ್ 200 microfarad ಮತ್ತು ವಿ ಆರ್ ಎಮ್ ಎಸ್ ಏನು ಯೂಸ್ ಮಾಡಿದ್ದಾರೆ ಇಲ್ಲಿ ಅಂದರೆ ಇಟ್ ಇಸ್ 220 volts ಆ್ಯಂಡ್ ದ ಫ್ರೀಕ್ವೆನ್ಸಿ ದಟ್ ದೇ ಹ್ಯಾವ್ ಯೂಸ್ಡ್ ಇಸ್ 50 hertz ಏನೇನು ಡಿಟರ್ಮೈನ್ ಮಾಡಬೇಕು ಅಂತ ಕೇಳಿದ್ದಾರೆ ಅಂದರೆ ಪಾರ್ಟ್ ಎಲಿ ದೇ ಆರ್ ಆಸ್ಕಿಂಗ್ ಅಸ್ ಟು ಡಿಟರ್ಮೈನ್ ದ ಇಂಪಿಡೆನ್ಸ್ ಆ್ಯಂಡ್ ಪಾರ್ಟ್ ಬಿಲಿ ಕರೆಂಟ್ ಇನ್ ದ ಸರ್ಕ್ಯೂಟ್ ದಟ್ ಇಸ್ ಐ ಆರ್ ಎಮ್ ಎಸ್ನ ಕಂಡುಹಿಡೀರಿ ಅಂತ ಅವರು ಕೇಳ್ತಾ ಇದ್ದಾರೆ ಸೊ ಪಾರ್ಟ್ ಎಲಿ ಝೆಡ್ ವ್ಯಾಲ್ಯೂ ಕಂಡುಹಿಡಿಯೋಣ ಯಾವಾಗ ವಿ ನೋ ದಟ್ ಝೆಡ್ ಈಸ್ ಈಕ್ವಲ್ ಟು ರೂಟ್ ಆಫ್ ಆರ್ ಸ್ಕ್ವೇರ್ ಪ್ಲಸ್ ಎಕ್ಸ್ ಎಲ್ ಮೈನಸ್ ಎಕ್ಸ್ ಸಿ ಹೋಲ್ ಸ್ಕ್ವೇರ್
ನನಗೆ ವ್ಯಾಲ್ಯೂ ಆಫ್ ಎಕ್ಸ್ ಎಲ್ ಗೊತ್ತಿಲ್ಲ, ಫಸ್ಟ್ ಐ ವಿಲ್ ಡಿಟರ್ಮೈನ್ ವಾಟ್ ಇಸ್ ಎಕ್ಸ್ ಎಲ್. ಎಕ್ಸ್ ಎಲ್ ಇಸ್ ಗಿವನ್ ಬೈ 2πfL, ವಿಚ್ ಇಸ್ ಈಕ್ವಲ್ ಟು 2 × π × ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎಫ್, ಇಟ್ ಇಸ್ 50 Hz, ಇಂಟು ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎಲ್, ಇಟ್ ಇಸ್ 0.5. ಆನ್ ಸಬ್ಸ್ಟಿಟ್ಯೂಟಿಂಗ್ ಆಲ್ ದಿಸ್ ವ್ಯಾಲ್ಯೂ, ದ ವ್ಯಾಲ್ಯೂ ಆಫ್ ಎಕ್ಸ್ ಎಲ್ ಇಸ್ ಫೌಂಡ್ ಔಟ್ ಟು ಬಿ 157.1 ohms ಅಂತ ನನಗೆ ಗೊತ್ತಾಗತ್ತೆ. ನೆಕ್ಸ್ಟು ಎಕ್ಸ್ ಸಿನ ಕಂಡುಹಿಡ್ಕೊಳ್ಬೇಕು. ಕೆಪಾಸಿಟಿವ್ ರಿಯಾಕ್ಟೆನ್ಸ್ ದಟ್ ಇಸ್ 1 by 2πfC, ವಿಚ್ ಇಸ್ ನಥಿಂಗ್ ಬಟ್ 1 by 2 × π × ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎಫ್, ಇಟ್ ಇಸ್ 50 ಇಂಟು ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಸಿ, ಸಿ ವ್ಯಾಲ್ಯೂ ಕೊಟ್ಟಿದ್ದಾರೆ 200 μF ಅಂತ, 200 × 10⁻⁶. ಆನ್ ಸಬ್ಸ್ಟಿಟ್ಯೂಟಿಂಗ್ ಆಲ್ ದಿಸ್ ವ್ಯಾಲ್ಯೂ, ದ ವ್ಯಾಲ್ಯೂ ಆಫ್ ಎಕ್ಸ್ ಸಿ ಇಸ್ ಫೌಂಡ್ ಔಟ್ ಟು ಬಿ 15.91 ohms. ಸಿ ಹಿಯರ್ ಎಕ್ಸ್ ಎಲ್ ಇಸ್ ಗ್ರೇಟರ್ ದ್ಯಾನ್ ಎಕ್ಸ್ ಸಿ, ಸೊ ದ ವೋಲ್ಟೇಜ್ ಇನ್ ದ ಸರ್ಕ್ಯೂಟ್ ಲೀಡ್ಸ್ ದ ಕರೆಂಟ್ ಅಂತ ನಾನು ಹೇಳ್ಬೋದು. ಆದರೆ ನಮಗದು ಬೇಕಾಗಿಲ್ಲ ಪ್ರಾಬ್ಲಮ್ಗೆ, ದಟ್ ಇಸ್ ಜಸ್ಟ್ ಫಾರ್ ರಿಮೆಂಬರಿಂಗ್ ಪರ್ಪಸ್. ಸೊ ಐ ವಿಲ್ ಸಬ್ಸ್ಟಿಟ್ಯೂಟ್ ದ ವ್ಯಾಲ್ಯೂ ಆಫ್ ಎಕ್ಸ್ ಎಲ್, ಎಕ್ಸ್ ಸಿ ಆ್ಯಂಡ್ ಆರ್ ಇನ್ ದಿಸ್ ಈಕ್ವೇಷನ್. ಸೊ ವ್ಯಾಲ್ಯೂ ಆಫ್ ಝೆಡ್ ಬಿಕಮ್ಸ್ ರೂಟ್ ಆಫ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಆರ್, ಇಟ್ ಇಸ್ 50. ಸೊ 50² ಪ್ಲಸ್ ಎಕ್ಸ್ ಎಲ್ ಮೈನಸ್ ಎಕ್ಸ್ ಸಿ. ವಾಟ್ ಇಸ್ ಎಕ್ಸ್ ಎಲ್? ಇಟ್ ಇಸ್ 157.1 ಮೈನಸ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎಕ್ಸ್ ಸಿ, ಇಟ್ ಇಸ್ 15.91. ಸೊ ದಿಸ್ ಸ್ಕ್ವೇರ್, ಓಕೆನಾ? ಇವಾಗ ನನಗೇನು ಬರುತ್ತೆ, ವ್ಯಾಲ್ಯೂ ಆಫ್ ಝೆಡ್ ಇಸ್ ಫೌಂಡ್ ಔಟ್ ಟು ಬಿ 149.7 ohms ಅಂತ ನನಗೆ ಆನ್ಸರ್ ಬರುತ್ತೆ. ಆ್ಯಂಡ್ ದಿಸ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಫಾರ್ ಪಾರ್ಟ್ ಎ ಆಫ್ ದಿಸ್ ಪ್ರಾಬ್ಲಮ್. ಸೊ ಪಾರ್ಟ್ ಬಿಲ್ ಏನಂತ ಕೇಳಿದ್ದಾರೆ, ಐ ಆರ್ ಎಮ್ ಎಸ್ ಕಂಡಿಡೀರಿ ಅಂತ ಕೇಳಿದ್ದಾರೆ. ಸೊ ಐ ಆರ್ ಎಮ್ ಎಸ್ ಇಸ್ ನಥಿಂಗ್ ಬಟ್ ಐ ಈಸ್ ಈಕ್ವಲ್ ಟು V/R, VRMS ಬೈ ದ ಟೋಟಲ್ ರೆಸಿಸ್ಟೆನ್ಸ್ ಇನ್ ದ ಸರ್ಕ್ಯೂಟ್. ಟೋಟಲ್ ರೆಸಿಸ್ಟೆನ್ಸ್ ಇನ್ ದ ಸರ್ಕ್ಯೂಟ್ನ ನಾವು ಏನಂತ ಕರಿತೀವಿ, ಇಂಪಿಡೆನ್ಸ್ ಅಂತ ಕರಿತೀವಿ, ದಟ್ ಇಸ್ ಝೆಡ್. ಸೊ VRMSನ ಏನಂತ ಕೊಟ್ಟಿದ್ದಾರೆ, 220 volts ಅಂತ ಕೊಟ್ಟುಬಿಟ್ಟಿದ್ದಾರೆ. ಸೊ 220 / ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಝೆಡ್, ಇಟ್ ಇಸ್ 149.7. ಆನ್ ಸಬ್ಸ್ಟಿಟ್ಯೂಟಿಂಗ್ ದಿಸ್, ದ ವ್ಯಾಲ್ಯೂ ಆಫ್ IRMS ಇಸ್ ಫೌಂಡ್ ಔಟ್ ಟು ಬಿ 1.468 amperes. ಆ್ಯಂಡ್ ದಿಸ್ ಇಸ್ ದ ರಿಕ್ವೈರ್ಡ್ ಸೊಲ್ಯೂಷನ್ ಫಾರ್ ದಿಸ್ ಪ್ರಾಬ್ಲಮ್. ನಾನು ನಿಮಗೆ ಆಲ್ಮೋಸ್ಟ್ ಎಲ್ಲ ಥರದ ಪ್ರಾಬ್ಲಮ್ಮನ್ನು ನಾನು ಸಾಲ್ವ್ ಮಾಡಿದ್ದೀನಿ ಲಾಸ್ಟ್ ವೀಡಿಯೋ ಮತ್ತು ಈ ವಿಡಿಯೋ ಸೇರಿ. ಈ ಚಾಪ್ಟ್ರಿಂದ ಮೋಸ್ಟ್ ಪ್ರಾಬಬಲ್ ಪ್ರಾಬ್ಲಮ್ಸ್, ಎಲ್ಲ ಥರದ್ದು ಯಾವ್ಯಾವ ಥರದ ಈಕ್ವೇಷನ್ನ ಯೂಸ್ ಮಾಡಿ ಸಾಲ್ವ್ ಮಾಡಬೇಕು, ಏನು ಕೊಟ್ಟಿದ್ದರೆ ಹೆಂಗೆ ಸಾಲ್ವ್ ಮಾಡಬೇಕು ಅಂತ ಆಲ್ಮೋಸ್ಟ್ ಹೇಳ್ಕೊಟ್ಟಿದ್ದೀನಿ. ಸೊ ನಿಮಗೆ ಇದು ಎರಡು ವೀಡಿಯೋ ನೋಡಿದ್ರೆ ನಿಮಗೆ ಆಲ್ಮೋಸ್ಟ್ ಈ ಚಾಪ್ಟ್ರಿಂದ ಯಾವುದೇ ಪ್ರಾಬ್ಲಮ್ ಬಂದರೂ ನೀವು ಈಸಿಯಾಗಿ ಸಾಲ್ವ್ ಮಾಡಬಹುದು. ಸೊ ದಟ್ಸ್ ಇಟ್ ಫಾರ್ ದಿಸ್ ವಿಡಿಯೋ ಗೈಸ್. ಇಫ್ ಯು ಲೈಕ್ ಮೈ ಎಫರ್ಟ್ಸ್ ಪ್ಲೀಸ್ ಡೂ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್. ದಿಸ್ ಇಸ್ ಯುವರ್ ಟೀಚರ್ ನಾಗಾಭರಣ ಸೈನಿಂಗ್ ಆಫ್ ವಿತ್ ಅ ಸ್ಮೈಲ್. ಐ ವಿಲ್ ಮೀಟ್ ಯು ಗೈಸ್ ಇನ್ ದ ನೆಕ್ಸ್ಟ್ ವಿಡಿಯೋ. ಟಿಲ್ ದೆನ್ ಬಾಯ್.